ಸಾರಿ ಚಿನ್ನ, ನಾನು ಬರೋ ಸ್ವಲ್ಪ ತಡ ಆಯ್ತು. ನಂಗಲ್ಲಿ ಕೋಪ ಇಲ್ಲ ತಾನೆ? ಅಯ್ಯೋ ಇಲ್ಲ ಸಂಜೆ, ನಿನ್ನ ನಾನು ಕೋಪ ಮಾಡ್ಕೊಳ್ತೀನಿ. ನೋಡಿ, ಈ ನನ್ನ ಬಾಳಿನ ಜ್ಯೋತಿಯನ್ನು ಬೆಳೆಯುವ ಬೆಳೆದಿಲ್ಲ. ಖಂಡಿತವಾಗ್ಲೂ ನಿಮ್ಮ ಮೇಲೆ ನನಗೆ ಕೋಪವಿಲ್ಲ. ತಡವಾದರೂ ಕೂಡ ನೀವು ಬಂದಿದ್ದೀರಲ್ಲ, ನನಗಷ್ಟೇ ಸಾಕು. ನೋಡು ಕಾವೇರಿ, ಈ ಹರಿಯೋ ನದಿ, ಈ ಸುರಿಯೋ ಮಳೆ ಯಾರಿಗೋಸ್ಕರ ಬರೋದಿಲ್ಲ, ಯಾರಿಗೋಸ್ಕರ ಕಾಯೋದಿಲ್ಲ. ಆದರೆ ನನ್ನ ಪ್ರೀತಿ ಮಾತ್ರ, ನನ್ನ ಉಸಿರವರೆಗೂ ಮಾತ್ರ ಯಾವುದ್ರ ಮೇಲೆ ಕಡಿಮೆ ಆಗೋಲ್ಲ ಕಾವೇರಿ. ನನ್ನನ್ನು ನೀವು ಅಷ್ಟೊಂದು ಪ್ರೀತಿಸ್ತಾ ಇದ್ದೀರಾ? ಹೌದು ಕಾವೇರಿ, ಕಲ್ಲಿನ ಮೇಲೆ ಬರೆದ ಅಕ್ಷರಗಳನ್ನು, ಮರಳಿನ ಮೇಲೆ ಬರೆದ ಅಕ್ಷರಗಳನ್ನು ಅಳಿಸಲು ಸಾಗರದ ಅಲೆಗಳ ಸಾಕು. ಆದರೆ ನನ್ನ ಎದೆಯ ಭಾವನೆಗಳಿಂದ ಮೂಡಿದ ಪ್ರೀತಿ ಎಂಬ ಅಕ್ಷರವನ್ನು ಯಾರಿಂದ ಅಳಿಸಕ್ಕಾಗಲ್ಲ ಕಾವೇರಿ, ಯಾರಿಂದ ಅಳಿಸಕ್ಕಾಗಲ್ಲ. ನೀನೇ ನನ್ನ ಬಾಳಿನ ಪುರುಷೋತ್ತಮ. ಹೌದು ಕಾವೇರಿ, ಕಲ್ಲಿನಲ್ಲೂ ಅಡಗಿದೆ ಸೌಂದರ್ಯ, ಅದು ಕೆತ್ತುವ ಸಾಮರ್ಥ್ಯ ಇದ್ದರೆ ಮಾತ್ರ. ಪ್ರತಿ ಮಾನವನಲ್ಲೂ ಅಡಗಿದೆ ಸಾಹಿತ್ಯ, ಅದು ಗ್ರಹಿಸುವ ಸಾಮರ್ಥ್ಯ ಇದ್ದರೆ ಮಾತ್ರ. ಪ್ರೀತಿಯಲ್ಲಿ ಅಡಗಿದೆ ಸತ್ಯ, ಅದು ನಂಬುವ ಸಾಮರ್ಥ್ಯ ಇದ್ದರೆ ಮಾತ್ರ. ನೋಡಿ, ನನಗೂ ಕೂಡ ನಿಮ್ಮ ಮೇಲೆ ಸಂಪೂರ್ಣವಾದ ನಂಬಿಕೆ ಇದೆ. ಈ ನನ್ನಿಬ್ಬರ ಪ್ರೀತಿ ಆ ಸೂರ್ಯ ಕಿರಣದಂತೆ ಪ್ರತಿನಿತ್ಯವೂ ಕೂಡ ಚಿಮ್ಮುತ್ತಿರಬೇಕು. ಹೌದು ಕಾವೇರಿ, ನೀನೊಂದು ಆಕರ್ಷುವ ಮಂದಾರವು, ನಿನ್ನ ಕಂಡಾಗ ಮರೆಯುವ ನನ್ನೆಲ್ಲ ನೋವು. ನೀನೊಬ್ಬಳನ್ನ ಜೊತೆಗಿದ್ದರೆ ಬರಲಾರದ ಎಂದೆಂದಿಗೂ ಸಾವು. ನೋಡಿ, ದಯವಿಟ್ಟು ಅಂತ ಮಾತುಗಳಿಂದ ಮಾತಾಡಿ. ನಾವು ಕೊನೆ ಗಂಟೆಯವರು, ನಿನಗೆ ನಾನು, ನನಗೆ ನೀನು ಅಂತ ಸದಾಕಾಲ ಈ ರೀತಿ ಜೊತೆಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಅಂದಾಗಿ ನೋಡಿ, ನನಗೊಂದು ಮುದ್ದಾದ ಬಯಕೆಯನ್ನು ಗೊತ್ತು. ಏತಕ್ಕೆ ನಾಚಿದ್ರೆ ನನ್ನ ಬಂಗಾರ, ನಿನ್ನ ಪ್ರೀತಿಯನ್ನು ಪಡೆದಿರೋ ನಾನೇ ಸರದಾರ. ಆ ನಿನ್ನ ಸುಂದರವಾದ ಬಯಕೆ ಏನೆಂದು ಹೇಳಬಾರ್ದ ನನ್ನ ಸಿಂಧೂರ. ನೋಡಿ, ಮುಂದೊಂದು ದಿನ ನಾವಿಬ್ರು ಮದುವೆ ಆಗ್ತೀವಿ ಅಲ್ವಾ? ಮದುವೆ ಆದ್ಮೇಲೆ ನಮ್ಗೊಂದು ಮಗು ಆಗುತ್ತಲ್ವಾ? ಆ ಮಗು ನಿಮ್ಮಂತ ಒಂದು ಗಂಡು ಮಗು ಆಗ್ಬೇಕು ಅನ್ನೋ ಆಸೆ. ಇಲ್ಲ ಕಾವೇರಿ, ಇಲ್ಲ, ನನಗೆ ನಿನ್ನ ಹಾಗೆ ಇರೋ ಪುಟ್ಟ ಮಹಾಲಕ್ಷ್ಮಿ ಬೇಕು. ಇಲ್ಲವೇ ನಿಮ್ಮಂತ ಇರೋ ಒಂದು ಗಂಡು ಮಗು ಬೇಕು. ನೋಡಿ, ಈ ರೀತಿ ನೀವು ಮಾತಾಡಂಗಿದ್ರೆ ನಂತರ ಮಾತಾಡಲೇಬೇಡಿಯಪ್ಪ. ಯಾಕೆ ಚಿನ್ನ, ನನ್ನಲ್ಲಿ ಕೋಪನಾ? ಕೋಪಿಸ್ಕೊಂಡ್ರೆ ಇನ್ನು ಮುದ್ದಾಗಿ ಕಾಣಿಸ್ತಾ ಕಡೆ ಕಾವೇರಿ. ಸರಿ ಕಾವೇರಿ, ನಿನ್ನಿಷ್ಟನೇ ನನ್ನಿಷ್ಟ. Say